ಕ್ಷಣ ಕ್ಷಣದಲ್ಲೂ ನಡೆಸುವೆ ನಿನ್ನ ಸ್ಮರಣೆ, ಕರುಣಿಸು ನೀ ರಕ್ಷಣೆ. ದೇವಿ ದುರ್ಗಾ ದೇವಿ ಓಂಕಾರಿ. ಸರ್ವಾರ್ಥಸಾಧಕೆ ಶರಣ್ಯ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಕಾಲರೂಪ ಕಲಯತಾಂ ಕಾಲ ಕಾಲಶ ಕಾರಣಂ ಕಾಲಾಭೂತಿತ ಕಾಲಸ್ಥಾಂ ಕಾಲಾತ್ ಕಾಲ ನಮೋಸ್ತುತೆ. ಯಾವತ್ತೂ ಆ ಲೋಕಮಾತೆಯಾದ ದುರ್ಗಾದೇವಿ ಮೇಲೆ ಅನಂತ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶ್ರೀ ದುರ್ಗಾದೇವಿಯ ಜಾತ್ರಾ ಮಹೋತ್ಸವವು 1/5/2026 ಶುಕ್ರವಾರ ಪೌರ್ಣಿಮೆ ದಿವಸ ನೆರವೇರಲಿದೆ. ಇದು 8ನೇ ವರ್ಷದ ರಥೋತ್ಸವ. ಇದಕ್ಕಿಂತ ಮೊದಲು ಜಾತ್ರೆ ಆಗ್ತಿತ್ತು, ಅದರ ರಥೋತ್ಸವ ನಡೀತಾ ಇರೋದು 8ನೇ ವರ್ಷ. ಇದಕ್ಕೆ ಕಳಶಪ್ರಾಯದಂತ ಹೇಳಬೇಕಂತಂದರೆ ತಂದೆಯವರು ಕಲಶವನ್ನು ಕೊಡ್ತೀವಿ ಅಂತ ಹೇಳಿ ಒಂದು ವಾಗ್ದಾನ ಮಾಡಿದರು. ಆ ಕಳಶನ ಆ ತಾಯಿ ಕೊಡಿಸ್ಕೊಂಡಿದ್ದು, ನಾವೆಲ್ಲ ಯಾರು ಕೊಡಿಸಿದ್ದಲ್ಲ, ತಾಯಿಯ ಪ್ರೇರಣೆ ಆಯಿತು. ಆ ಪ್ರೇರಣೆಯಂತೆ ಕಳಶನೂ ಸಹ ಆ ದೇವಿಗೆ ಸಮರ್ಪಣೆ ಆಗ್ತಾ ಇದೆ. ಪ್ರತಿ ವರ್ಷವೂ ಕಾಲಕಾಲೇಶ್ವರನಿಂದನೂ ಅದು ಬರ್ತದೆ ಇಲ್ಲಿಗೆ. ಇದೊಂದು ವಿಶೇಷ. ಕಾಲಕಾಲೇಶ್ವರನಿಂದ ಕಳಶ ಬಂದು ಆ ದುರ್ಗಾದೇವಿಯ ಕಳಶವನ್ನು ಮೇಲೆ ಏರಿಸಿ ರಥೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಪ್ರತಿ ವರ್ಷದಂತೆ ಹೆಚ್ಚು ಹೆಚ್ಚು ಅಭಿವೃದ್ಧಿ ಆಗ್ತಾ ಇದೆ. ಆದರೆ ಈ ವರ್ಷ ನಾವು ಗುಡಿಯ ಒಂದು ಶಿಥಿಲ ಆಗಿರೋದ್ರಿಂದ ಎಲ್ಲರೂ ಸೇರಿ ದಯಮಾಡಿ ಯಾವುದೇ ಕಾರಣ ಹೇಳದೆ ಈ ವರ್ಷ ಎಷ್ಟೊತ್ತಿದ್ರು ಆ ಗುಡಿ ಒಂದು ಜೀರ್ಣೋದ್ಧಾರ ಆಗಬೇಕು ಅಂತ ಹೇಳಿ ಆ ದೇವಿಯಲ್ಲಿ ಹೇಳ್ಕೊತೀನಿ. ಮತ್ತು ನಿಮ್ಗೆ ಯಾರಿಗೂ ಹೇಳಂಗಿಲ್ಲ, ಯಾಕಂದ್ರೆ ಯಾರು ಹೇಳಿ ನಾವು 4ನೇ ವರ್ಷಕ್ಕೆ ಹೇಳಾಕತ್ತಿದ್ದು ಅದು ಹಂಗೆ ಮುಂದೆ ಹೊಂಟೈತಿ. ಆ ದೇವಿಗೆ ಹೇಳ್ಬಿಡ್ತೀನಿ ಸರಿ ಬಂದು ಲಾಸ್ಟಿಗೆ. ಅದಕ್ಕೆ ಈ ರಥೋತ್ಸವ ವಿಜೃಂಭಣೆಯಿಂದ ನಡೀತಾ ಇದೆ. ಇನ್ನೂ ಹೆಚ್ಚು ಹೆಚ್ಚು ಈ ರಥೋತ್ಸವದ ಒಂದು ವಿಜೃಂಭಣೆ ಆಗಲಿ ಮತ್ತು ಇದೇ ರೀತಿ ಮುಂದುವರಿತಾ ಹೋಗಲಿ. ಆ ದೇವಿ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂಥೇಳಿ ಆ ದೇವಿಗೆ ಅನಂತ ನಮಸ್ಕಾರಗಳನ್ನು ಸಲ್ಲಿಸು. ತಳಗಲ್ಕೆರೆ ದುರ್ಗಾದೇವಿ ಭಕ್ತಾದಿಗಳಲ್ಲಿ ವಿನಂತಿ, ನಾಳೆ ದಿನಾಂಕ 1/5 ಶುಕ್ರವಾರ ದಿವಸ ಸಂಜೆ 5:30 ಗಂಟೆಗೆ ತೇರನ್ನು ಎಳೆಯುತ್ತಾರೆ. ಭಕ್ತಾದಿಗಳು ಬಂದು ಆ ತೇರನ್ನು ಎಳೆಯುವಲ್ಲಿ ಯಶಸ್ವಿ ಮಾಡಿಕೊಡ್ಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಶ್ರೀ ದುರ್ಗಾದೇವಿ ಜಾತ್ರಾ ಮಹೋತ್ಸವ ಈ ವರ್ಷ ನೂತನ ತೇರು ಬಂದು 8ನೇ ವರ್ಷದ ಈ ಜಾತ್ರಾ ಮಹೋತ್ಸವ 5ನೇ ತಿಂಗಳ 1ನೇ ತಾರೀಕು ನಾಳೆ ದಿನ ಶುಕ್ರವಾರ ದಿನ ನೆರವೇರಲಿದ್ದು, ಗಜೇಂದ್ರಗಢದ ಭಕ್ತಾದಿಗಳೆಲ್ಲರೂ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ಈ ಜಾತ್ರಾ ಮಹೋತ್ಸವವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಡಬೇಕು. ಅಲ್ಲದೆ ರಾತ್ರಿ ರಸಮಂಜರಿ ಕಾರ್ಯಕ್ರಮ ಇರ್ತದೆ, ಅಲ್ಲದೆ ಮತ್ತು ಒಂದು ನಾಟಕದ ಪುಸ್ತಕದ ಬಿಡುಗಡೆ ಕಾರ್ಯಕ್ರಮ ಇರ್ತದೆ. ಎಲ್ಲ ಗಜೇಂದ್ರಗಢದ ಭಕ್ತಾದಿಗಳು ಬಂದು ಆ ದೇವಿಯ ಕೃಪೆಗೆ ಪಾತ್ರರಾಗಬೇಕಂತಂದು ನಾವು ಕೇಳ್ಕೊಳ್ತಾ ಇದ್ದೀವಿ.